ಹಾಯ್ ಬೇಟಾ, ಇವತ್ತಿಗೆ 2 ತಿಂಗಳಾಗೋಯ್ತು ನಾನು ನಿನ್ನ ವಾಯ್ಸ್ ಕೇಳಿದೆ. ನೀನು ನನಗೆ ಮಮ್ಮಿ ಅಂತ ಕರೀದೆ, ನಾನು ನಿನ್ನನ್ನು ನೋಡಿದೆ. 2 ತಿಂಗಳಾಗೋಯ್ತು. ನನಗೇನು ಅನಿಸುತ್ತೆ ಗೊತ್ತಾ, ನೀನು ಎಲ್ಲೋ ಸಿಂಗಾಪುರಲ್ಲಿದ್ದೀಯಾ, ನನಗೆ ಕಾಲ್ ಮಾಡ್ತೀಯಾ, ನನಗೆ ಬಂದು ಸರ್ಪ್ರೈಸ್ ಕೊಡ್ತೀಯಾ. ಯಾಕಂದರೆ ನಿನಗೆ ಸರ್ಪ್ರೈಸ್ ಕೊಡೋದಂದರೆ ತುಂಬ ಇಷ್ಟ ಅಲ್ಲ. ಸೊ ಹಾಗೆ ಬಂದು ನನಗೆ ಸರ್ಪ್ರೈಸ್ ಕೊಡ್ತೀಯಾ, ಹಿಂದೆಯಿಂದ ಬಂದು ಮಮ್ಮಿ ಅಂತ ಕರೆದು ನನ್ನನ್ನು ತಪ್ಕೋತೀಯಾ ಅಂತ. ಆದರೆ ಏನು ಮಾಡೋದು, ಇದು ಯಾವುದು ಸಾಧ್ಯವಾಗೋದಿಲ್ಲ. ಯಾಕೆ ಹೇಳು, ದೇವ್ರ ಲೀಲೆ, ದೇವ್ರ ಇಚ್ಛೆ ಮುಂದೆ ನಮ್ದು ಯಾವುದು ಏನೂ ಆಟ ನಡೆಯೋದಿಲ್ಲ. ಅವನು ಆ ಥರ ಆಟ ಆಡಿಬಿಟ್ಟ ನಮ್ಮ ಮಧ್ಯದಲ್ಲಿ. ಏನು ಗೊತ್ತಾ, ನಾನು ಆ ದೇವ್ರ ಹತ್ರ ಕೇಳ್ಕೊಳ್ಳೋದು, ಮಕ್ಕಳಂತ ಕೊಟ್ಟ ಮೇಲೆ ಆ ಮಗುಗೆ 100 ಕಾಲ ಬಾಳು ಮಗು ಅಂತ ಹೇಳಿ ಕಳಿಸ್ಬೇಕು, ದೀರ್ಘಾಯುಷ್ ಕೊಟ್ಟು ಕಳಿಸ್ಬೇಕು. ಅದು ಬಿಟ್ಬಿಟ್ಟು ಈ ಥರ ಮಗು ಕೊಟ್ಟು ಅರ್ಧದಲ್ಲಿ ಕಿತ್ಕೊಂಡು ಬಿಟ್ಟರೆ ಬದುಕೋದಾದರೂ ಹೇಗೆ? ನಾನು ಹೆಂಗಾಗಿದ್ದೆ ಗೊತ್ತಾ, ನಾನು ಬದುಕಿದ್ದು ಸತ್ತಾಗ ಆಗೋಗಿದ್ದೀನಿ. ನಿನ್ನ ನೆನಪಲ್ಲಿ ಜೀವನ ಪೂರ್ತಿ ಕೊರ್ಗೋಂಗೆ ಮಾಡಿಬಿಟ್ಟಿದ್ದಾನೆ ದೇವರು. ಈ ನೋವು ಕೊಟ್ಟಿದ್ದಾನಲ್ಲ, ಇಂಥ ಮಗುವಿಂದ ದೂರ ಆಗೋ ನೋವು ಇದೆಯಲ್ಲ, ನನಗೆ ಯಾವ ಶತ್ರುಗೂ ಬರದೇ ಇರಲಿ, ಯಾವ ತಂದೆ ತಾಯಿಗೂ ಈ ಥರ ನೋವು ಬರೋದು ಬೇಡ ಅಂತ ದೇವ್ರ ಹತ್ರ ಕೇಳ್ಕೊಳ್ತೀನಿ. ಇನ್ನೊಂದೇನು ಗೊತ್ತಾ, ಇದು ಕಲಿಯುಗ ಅಂತ ಹೇಳ್ತಾರೆ. ಕಲಿಯುಗದಲ್ಲಿ ಒಳ್ಳೆಯವರು ಇರಬಾರ್ದಂತೆ, ಇರೋದಿಲ್ವಂತೆ. ನೀನು ತುಂಬ ಒಳ್ಳೆ ಮಗು ನೋಡು, ನೀನು ಅಮ್ಮ ಅಪ್ಪ ಸೇವೆ ಮಾಡಿಕೊಂಡು ಕೆಲಸ ಮಾಡಿಕೊಂಡು ತುಂಬ ಜವಾಬ್ದಾರಿಗಳನ್ನ ಹೊತ್ಕೊಂಡು ಎಲ್ಲ ನಿಭಾಯಿಸ್ತಾ ಇದ್ದೆ ನೋಡು, ಅದು ದೇವ್ರಿಗೆ ಗೊತ್ತಾಗ್ಬಿಡ್ತು ನೀನು ತುಂಬ ಒಳ್ಳೆ ಮಗು ಅಂತ ಹೇಳ್ಕೊಂಡು. ಯಾಕಂತಂದರೆ ಒಳ್ಳೆಯವರಂದರೆ ದೇವ್ರಿಗೆ ತುಂಬ ಪ್ರೀತಿ ಅಂತೆ. ಅವನು ಇಲ್ಲಿ ಭೂಮಿ ಮೇಲೆ ಇರೋಕ್ಕೆ ಬಿಡೋಲ್ವಂತೆ, ಅವ್ರನ್ನ ಏನಾನ ಮಾಡಿ ಅವ್ರ ಹತ್ರ ಕರೆಸ್ಕೊಳ್ತಾನೆ. ಸೊ ಅದೇ ಥರನೇ ಮಾಡಿ ನಿನ್ನನ್ನು ದೂರ ಮಾಡಿಬಿಟ್ಟ ಆ ದೇವರು. ನಿನಗೆ ಆಯುಷ್ಯ ಕೊಡ್ದಾಗೆ ನನ್ನಿಂದ ಕಿತ್ಕೊಂಡ್ಬಿಟ್ಟ. ನನ್ನ ಬಗ್ಗೆ ಅವನು ಸ್ವಲ್ಪನೂ ಯೋಚನೆ ಮಾಡಲಿಲ್ಲ, ನಿನ್ನನ್ನು ದೂರ ಮಾಡಿಬಿಟ್ಟ. ಆದರೆ ಏನು ಮಾಡೋದು ಮಗಳೇ, ನೀನು ಎಲ್ಲೇ ಇರು ಮಗಳೇ, 106 ಕಾಲ ಸುಖವಾಗಿ ಬಾಳು ಅಂತ ಕೇಳ್ಕೊಳ್ತೀನಿ. ನೀನು ಎಲ್ಲೇ ಜನ್ಮ ತಗೋ, ನೀನು ಮಾತ್ರ ಈ ಸತಿ ಆಯುಷ್ ತೊಗೊಂಡು ಬರಬೇಕು. ಆ ದೇವ್ರಿಗೆ ಕೇಳ್ಕೊಳ್ಳೋದೊಂದೇ, ಈ ಸತಿ ನೀನು ಭೂಮಿ ಮೇಲೆ ಕಳಿಸಿದಾಗ ದೀರ್ಘಾಯುಷ್ ಕೊಟ್ಟು ನಿನ್ನನ್ನು ಕಳಿಸ್ಲಿ. ನೀನು ಹುಟ್ಟಿದ ಮನೆಗೆ ಒಳ್ಳೆ ಮಗು ಆಗಿ ಆ ತಂದೆ ತಾಯಿಗೆ ಒಳ್ಳೆ ಸೇವೆ ಮಾಡಿಕೊಂಡು ಚೆನ್ನಾಗಿ ನೋಡ್ಕೊಂಬಗಳೇ. ನಿನಗೆ ಮಾತ್ರ ದೇವರು ಆಯುಷ್ ಕೊಟ್ಟು ಕಳಿಸ್ಲಿ. ಈ ಸತಿ ಚೆನ್ನಾಗಿ ಬಾಳು ಮಗಳೇ. ನಾನಿದೇ ಆಶೀರ್ವಾದ ಕೊಡ್ಬೋದು. ಸದಾ ನಿನ್ನ ನೆನಪಲ್ಲಿ ಬದುಕ್ತಾ ಇರೋ ನಿಮ್ಮಮ್ಮ. ಮಿಸ್ ಯು ಬೇಟಾ, ಮಿಸ್ ಯು ಸೋ ಮಚ್.